ಗಾಡಿ ಬರೀ ಸಡನ್ ಟರ್ನ್ ಮಾಡಕ್ ಆಗಲ್ಲ ಏನಕ್ಕೆ ಪ್ಯಾನಿಯರ್ಸ್ ಎಲ್ಲ ಇದೆ ಫೈನಲಿ ಅಲ್ಲಿ ಕಾಣಿಸಿದೆ ನೋಡಿ ಅಲ್ಲಿ ಅಂದ್ರೆ ಬೈಕ್ ಎಲ್ಲ ಉಡ್ನಿ ಬೈಕ್ ನಮಸ್ಕಾರ ಗುರುವೇ ಹೇಗಿದ್ದೀರಾ ಆರಾಮ ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ ನಿನ್ನೆ ನೈಟು ರೂಮ್ದು ಸೇಮ್ ಪ್ರಾಬ್ಲಮ್ ಇಲ್ಲಿ ಇದ್ರ ಜೊತೆಗೆ ಇನ್ನೊಂದು ಪ್ರಾಬ್ಲಮ್ ಬರ್ತಾ ಇದೆ ಸರಿಯಾಗಿ ಚಾರ್ಜೇ ಆಗ್ತಾಯಿಲ್ಲ ಇದು ಈ ಸಾಕೆಟ್ ಸರಿ ಇಲ್ವಾ ಈ ಚಾರ್ಜರ್ ಸರಿ ಇಲ್ವಾ ಒಂದು ಗೊತ್ತಾಗ್ತಾಯಿಲ್ಲ ನನಗೆ ಏನೋ ಹಂಗೆ ಹಂಗೆ ಅಮುಕ್ತೀನಿ ಅಳಗ್ ಬಿಳಕ್ಕಲ್ಲಿ ಚಾರ್ಜ್ ಆಗೋ ಸ್ಟಾರ್ಟ್ ಆಗುತ್ತೆ ಇವ ಹೆಂಗೋ ಚಾರ್ಜ್ ಆಗ್ತಿದೆಯಾ ಆನ್ ದಗೋ ಹಿಂಗೆ ಚಾರ್ಜ್ ಆದರೆ ಓಕೆ ಹಾಂ ಮತ್ತೋಯ್ತು ಮತ್ತಾಯಿತು ಹೋಗ್ಬಿಟ್ಟು ತೋರಿಸ್ಬೇಕು ಇದನ್ನು ಫಸ್ಟು ಸರ್ವಿಸ್ ಸೆಂಟ್ರಲ್ಲಿ ಇಲ್ಲಾಂದರೆ ಸಾಕೆಟ್ ಚೇಂಜ್ ಮಾಡಬೇಕು ಹಾಂ ಇದೇ ಕಿತ್ತೋಗಿರೋ ಹೋಟೆಲ್ ಗೋಕುಲು ನಾನು ಮಗ ನೆನ್ನೆ ಅದೇ ಸೇಮ್ ಕಿರಿಕ್ ತೆಗ್ದ ಹೋದ್ಮೇಲೆ ಸರ್ ನಮಗೂ ಹೋಯೋರ್ಗೂ ಸಂಬಂಧ ಇಲ್ಲ ಇದೇ ಮಂತ್ರ ಗುರು ಯಾವುದೇ ಹೋಟ್ಲಿಗೆ ಹೋದ್ರು ನಮಗೆ ಹೋಯೋರ್ಗೆ ಸಂಬಂಧ ಇಲ್ಲ ಸರ್ ಇದು ಆನ್ಲೈನ್ ಬುಕ್ಕಿಂಗ್ ನಮಗೆ ಗೊತ್ತಿಲ್ಲ ಸರ್ ನಾವು ಅದನ್ನು ತೊಗೊಳೋದ ಸರ್ ಹಾಗೆ ಹೇಗೆ ಅಂತ ಬಿಡ್ತರ್ಸ್ಪಿನ್ನು ನಾವು ಅಲ್ಲಿ ಬುಕ್ಕಿಂಗ್ ಮಾಡಿರೋ ಪ್ರೈಸ್ಗೂ ಇವ್ರು ಹೇಳೋ ಪ್ರೈಸ್ಗೂ ಆಲ್ಮೋಸ್ಟ್ ಟ್ರಿಬಲ್ಲು ನಾನು ಬುಕ್ಕಿಂಗ್ ಮಾಡಿದ್ದು ಅರೌಂಡ್ 1000 ರುಪೀಸು ನಾನು ಹೋಗಿ ಟೈಮ್ ಅರೌಂಡ್ 1:30-2 ಬೆಳಗಿನ ಜಾವ ಆಮೇಲೆ ಬೆಳಗ್ಗೆನೆ 10 ಗಂಟೆಗೇನೆ ಚೆಕ್ಔಟ್ ಆಗ್ಬಿಡ್ಬೇಕು ಇವ್ರಿಗೆ ನಾನು ಹೇಳಿದೆ ಏನು ಗುರು ಇದು ನಿಮ್ಮದು ಹಣೆ ಬರ ಅಂದ್ಬಿಟ್ಟು ಆಮೇಲೆ ತಲೆ ಕೆಟ್ಟೋಗಿ ನಾನು ದರಿದ್ರ ನನ್ನ ಮಕ್ಕಳು ಇಷ್ಟೊಂದು ಪ್ರೈಸ್ ಹೇಳಿ ತೊಗೊಳಲ್ಲ ಅಂದ್ಬಿಟ್ಟು ಆಚೆ ಹೋಗಿ ಇನ್ನೊಂದೆರಡು ಹೋಟ್ಲು ಹುಡುಕ್ದೆ ಯಾವುದೋ ಒಂದು ತಗ್ಲಾಕ್ ಕುಂತು ಅದು ಹೋಗಿ ಹೆಂಗೋ ಸೆಟ್ಲ್ ಆದೆ ಒಂದು 1,300 ಏನೋ ಕೊಟ್ಬಿಟ್ಟು ಫುಲ್ ಟ್ಯಾಂಕ್ ಏನು ಹೇಳ್ತಾನ ಇವನು ನಾನೇನು ಹೇಳಿದ್ನ ಅವನಿಗೆ ಇದೇನಿದು ಸಿಪೇಜಿ ಸೈಡು ಏನು ಮೇಜರ್ ಇಲ್ಲ ಆ ಸೈಡ್ ನೋಡೋಣ ಈ ಸೈಡ್ ಏನೂ ಇಲ್ಲ ಪ್ರಾಬ್ಲಮ್ಮು ಕೂಲಿಂಗ್ ಕರೆಕ್ಟಾಗಿದೆ ಗಲೀಜದೋಗಿದೆ ಗಾಡಿ ಇವಾಗ ನಾವು ಹೋಗ್ತಾ ಇರೋದು ಈ ಟ್ರಿಪ್ದು ಫೈನಲ್ ಡೆಸ್ಟಿನೇಷನ್ ರನ್ ಆಫ್ ಕಚ್ ನಾನಂತೂ ಫುಲ್ ಜೋಶಲ್ಲಿದ್ದೀನಿ ಒಂದೇ ಸ್ಟ್ರೆಚ್ ಇದೆ ಅಂತ ಹೇಳಿದ್ರಲ್ಲಿ ಕರೆಕ್ಟಾಗಿ ಈವ್ನಿಂಗ್ ಸನ್ಸೆಟ್ಗೆ ಹೋಗ್ತೀವಿ ಸನ್ಸೆಟ್ ಸೂಪರ್ ಆಗಿರುತ್ತೆ ಅಂತ ಹೇಳಿದ್ದಾರೆ ನೋಡೋಣ ಬನ್ನಿ ಲೆಟ್ಸ್ ಸೀ ಹೌ ಇಟ್ ಗೋಸ್ ಈ ಗೂಗಲ್ ಮ್ಯಾಪ್ ಎಲ್ಲರೂ ಕರ್ಕೊಂಬಂದ್ಬಿಡುತ್ತೆ ಗುರು ನನ್ನ ಮಗಂದು ಏನು ತೋರಿಸ್ತಿದೆ ಗುರು ಇದು ಅಲ್ಲ ಅದ್ರ ಕೆಳಗೆ ಹೋಗ್ತಿದ್ದೆ ಹಿಂಗೆ ಕರ್ಕೊಬಂದು ಹಿಂಗೆ ಬಳಸಾಕೊಂಡು ಕಳಿಸ್ತಾ ಇದೆ ಒಂದೊಂದ್ಸರಿ ಸರಿಯಾಗಿ ಕೊಡುತ್ತೆ ಕೈ ಇದು ಇವಾಗ ಎಷ್ಟು ಬಿಸಿಲಿದೆ ಅಲ್ವಾ ನೈಟು ಸಿಕ್ಕಾಪಟ್ಟೆ ಚಳಿ ಸ್ಟಾರ್ಟ್ ಹೋಗುತ್ತೆ ಇದು ಯಾವುದೋ ಅಟ್ರಾಕ್ಷನ್ ಇರೋಂಗೆ ಕಾಣುತ್ತೆ ಬೆಟ್ಟ ಮೇಲೆಲ್ಲ ಫುಲ್ಲು ಗೋಡೆ ಕಟ್ಟಿದ್ದಾರೆ ಬರ್ತಾ ನೋಡ್ಬೇಕೇನಂತ ಅದು ಇವಾಗ ಆಗಲ್ಲ ಬನ್ರಿ ಮುಂದಕ್ಕೆ ಹೋಗೋಣ ಇವಾಗ ಸೀದಾ ಟಾರ್ಗೆಟ್ ಬಂದ್ಬಿಟ್ಟು ವೈಟ್ ಡೆಸರ್ಟ್ ನನ್ನ ಜಾಕಿ ಜೊತೆ ಆ ವೈಟ್ ಡೆಸರ್ಟ್ನಲ್ಲಿ ಫೋಟೋ ತೆಗಿಬೇಕು ಅದಕ್ಕೋಸ್ಕರ ನಾನು ಬೆಂಗಳೂರಿಂದ ಇಲ್ಲಿಗೆ ಬಂದಿರೋದು 2,000 ಕಿಲೋಮೀಟರ್ ಹೊಡ್ಕೊಂಡು ಕಂಟಿನ್ಯೂಸ್ ಆಗಿ ಡೇ ಆ್ಯಂಡ್ ನೈಟ್ ಏನೇನೋ ಹುಚ್ಚು ಓ ಏನು ಗುರು ಹಿಂಗೆ ಕೂತವ್ರೆ ಜೋರಾಗಿ ಬ್ರೇಕ್ ಏನಾದ್ರು ಹೊಡೆದ್ರೆ ಇಲ್ಲ ಸಡನ್ ಆಕ್ಸಿಲೇಟರ್ ಕೊಟ್ಟರೆ ಉದುರ್ಕೊಂಬಿಡಲ್ವಾ ಕೆಳಗಡೆ ರನ್ ಉತ್ಸವ ನಡೀತಿದೆ ಅಲ್ಲಿ ರನ್ ಉತ್ಸವಲ್ಲಿ ಏನೇನು ಮಾಡ್ತಾ ಇದ್ದಾರೆ ಆ್ಯಕ್ಟಿವಿಟೀಸು ಅದನ್ನು ಹೋಗಿ ನೋಡೋಣ ಗುರು ಎಮ್ಮೆ ಏನು ಗುರು ಹಿಂಗೆ ಬಿಡ್ತಾ ಇದೆ ನೀನು ರೋಡ್ನಲ್ಲಿ ಗುರು ಯಾರು ಗುರು ಇವನು ನೀವು ತೊಗೊಂಡೋಗ್ಬಿಟ್ರೆ ಎಮ್ಮೆನ ರೋಡಿಗೆ ಬಿಡ್ತಾವನೆ ಗಾಂಡು ನನ್ನ ಮಗ ಗಾಡಿ ಮೇಲ್ಗಡೆ ಕೂತ್ಕೊಂಡು ಎಮ್ಮೆ ಬಿಡ್ತಾವ್ ರೋಡ್ಗೆ ಏನು ಮಾಡೋಕ್ಕಲ್ಲ ಎಡ್ ನನ್ನ ಮಕ್ಕಳು ಇರ್ತಾರೆ ಇಂಥವ್ರು ಅಲ್ಲಿ ಬೋರ್ಡು ಈ ಕಡೆ ತೋರಿಸ್ತು ಹೋಗು ಅಂತ ನೋಡೋಣ ಬನ್ರಿ ಮತ್ತೆ ಕನ್ಫ್ಯೂಷನು ಇದಲ್ಲ ಬೋರ್ಡು ಇದು ಅಲ್ಲ ಯಾವುದು ವೈಟ್ ಡೆಸರ್ಟ್ ಸ್ಟ್ರೇಟ್ ಓಕೆ ಓಕೆ ನಂಗೆ ಕನ್ಫ್ಯೂಸ್ ಆಗಿಬಿಟ್ಟೆ ಕಮ್ ಆನ್ ಲೆಟ್ಸ್ ಗೋ ಇನ್ನು 58 ಕಿಲೋಮೀಟರ್ ವೈಟ್ ರನ್ ಓ ಫುಲ್ ಬೈಲು ಒಂದು ಮರ ಇಲ್ಲ ವ್ಯೂ ಮಾತ್ರ ಸಾಕಾಗಿದೆ ಏನು ಗುರು ಇದು ಹಿಂಗೆ ಹೋಗಿದೆ ಲಾರಿ ಫುಲ್ಲು ರಸ್ಟ್ ಹಿಡಿದೋಗಿದೆ ಇದೇನು ಇದ್ರೊಳಗೆ ಬಿಟ್ಬಿಟ್ರು ವಾಟ್ ಇಸ್ ದಿಸ್ ಅಯ್ಯೋ ಚೆನ್ನಾಗಿ ಧೂಳೆ ಬಿಡಿಸ್ತಾನೆ ಈಗ ಇವನನ್ನು ಹೆಂಗಾರ ಮಾಡಿ ಮುಂದಕ್ಕೆ ಹೋಗ್ಬಿಡಬೇಕು ಅಟ್ಯಾಕ್ ಮಾಡಿಕೊಂಡು ಇವನಿಗಿಂತ ಚೆನ್ನಾಗಿ ಧೂಳು ಕುಡಿಸ್ಬಿಡ್ತಾನೆ ತಡೀಗರು ರೋಡ್ ರಿಪೇರಿ ಅದಕ್ಕೆ ಈ ಕಡೆ ಬಿಟ್ಟಿದ್ದಾರೆ ಸ
ಸ್ವಲ್ಪ ಆಫ್ ರೋಡ್ ಮಾಡಲಿ ಅನ್ಕೊಂತಿದ್ದೆ, ಯಾಕೆ ಸುಮ್ಮನೆ ಬೇಡ ಬರ್ತಾ ಏನಾರ ನೋಡೋಣ ಅನ್ಕೊಂಡೆ, ಇವರೇ ಬಿಟ್ಬಿಟ್ರು ಹೊತ್ತಲಾಗ ಆಫ್ ರೋಡ್ಗೆ ತಗೋ ಅಂದ್ಬಿಟ್ಟು. ಗುರು ಜಾಗ ಕೊಂಡು ನಾನು ಹೊರಟೋಗ್ತೀನಿ. ಥ್ಯಾಂಕ್ ಯು ವೆರಿ ಮಚ್. ಎ ಡಿ ವಿ ಅಸಲಿ ಮಜಾ ಈ ಥರ ರೋಡ್ನಲ್ಲಿ ಸಿಗುತ್ತೆ ನೋಡಿ. ಎಲ್ಲರೂ ಆಮೆ ಬಂದಂಗೆ ಬರ್ತಾ ಇದ್ರೆ ನಾವು ಮೊಲ ಥರ ಎಗರ್ಕೊಂಡು ಎಗರ್ಕೊಂಡು ಹೊರಟೋಗ್ಬಿಡ್ಬೋದು. ಬ್ಯಾಕ್ ಟು ಟರ್ಮ್ಯಾಕ್. ಪಂಚರ್ ಆಗದೆ ಇದ್ರೆ ಸಾಕು, ಅದೊಂದು ಟೈಮ್ ವೇಸ್ಟ್. ಆಮೇಲೆ ಒಂಟೆ ಒಂಟೆ ಬಿಟ್ಬಿಟ್ಟು ಅವ್ರು ಸುಮ್ಮನೆ ಮೈಕೊಂಡು ತಿರುಗು ಅಂದ್ಬಿಟ್ಟು. ವೆಲ್ಕಮ್ ಟು ರನ್ ಉತ್ಸವ್. ಇನ್ನು 36 ಕಿಲೋಮೀಟ್ರ್ ಇದೆ. ಫುಲ್ಲು ಬ್ಯಾನರ್ ಎಲ್ಲ ಹಾಕಿದ್ದಾರೆ. ದ ಟೆಂಟ್ ಸಿಟಿ 30 ಕಿಲೋಮೀಟರ್. ನಾನೇ ಒಂದು ಟೆಂಟ್ ತೊಗೊಂಬಂದು ಹಾಕೊಂಡ್ಬಿಡ್ಬೇಕಾಗಿತ್ತು ಎಲ್ಲರೂ ಇಲ್ಲಿ ನೈಟ್ ಮಲಗೋಕ್ಕೆ. ನೋಡೋಣ ಬನ್ನಿರಿ ಮುಂದೆ ಏನಿದೆ ಅಂತ. ನೋಡಿ ಹೆಂಗೆ ಬರ್ತಾಯಿತ್ತು ಅದು ಗಾಡಿಗೆ ಬಂತು. ಇನ್ನೂ ಗ್ರೀನರಿನೇ ಕಾಣ್ತಾ ಇದೆಯಲ್ಲ ಎಲ್ಲ ಕಡೆ. ಎಲ್ಲಿ ವೈಟ್ ಡೆಸರ್ಟು? ರೂಮ್ ಬುಕ್ ಮಾಡ್ಕೊಂಡು ಬಂದಿದ್ದೀನಿ ಆಲ್ರೆಡಿ ಅಡ್ವಾನ್ಸ್ ಆಗಿ, ಆದರೆ ಅದೊಂದು ಸ್ವಲ್ಪ ಇಲ್ಲಿಗಿಂತ ದೂರ ಇದೆ. ಇಲ್ಲಿ ನೋಡಿದ್ರೆ ಆನ್ ದ ವೇ ಎಷ್ಟೊಂದು ಹೋಮ್ ಸ್ಟೇ ಟೆಂಟ್ ಸ್ಟೇ ಎಷ್ಟೊಂದಿದೆ ನೋಡಿದ್ನಲ್ಲ. ಈಗ 3-4 ಕಿಲೋಮೀಟ್ರ್ ಫುಲ್ ಅದೇ ಇದೆ. ಇಲ್ಲೆಲ್ಲಾರೋ ತಗ್ಲಾಕು ಅಂತಂದ್ರೆ ಇಲ್ಲೇ ಆರಾಮಾಗಿರ್ಬೋದು, ಅದನ್ನು ಕ್ಯಾನ್ಸಲ್ ಮಾಡಾಕ್ಬೋದು. ಅತ್ಲಾಗೆ ವೈಟ್ ಡೆಸರ್ಟ್ ಲೆಫ್ಟಾ? ಇನ್ನೂ 8 ಕಿಲೋಮೀಟ್ರ್ ಇದೆಯಾ? ರನ್ ಔಟ್ ಸರ್ವ್ ವೈಟ್ ಡೆಸರ್ಟ್ ಅಲ್ಲಿ ಗುರು. ಬಾಯ್ ಸಾಬ್ ಇದರ ವೈಟ್ ಡೆಸರ್ಟ್ ಕಿದಾರ ಆತ ವೈಟ್ ಡೆಸರ್ಟ್ಗೆ ಎಂಟ್ರೆನ್ಸ್ ಇದೆನಾ? ಇದರ ವೈಟ್ ಡೆಸರ್ಟ್ ದೇಖ್ನಕ್ಕೆ ಹೋಗಿದ್ದಾರ. ಇದು ರನ್ ಉತ್ಸವ. ಇಲ್ಲಿ ಈವೆಂಟ್ ಅದು ಇದು ಏನೋ ಮಾಡ್ಕೊಂಡಿರ್ತಾರೆ ಅನ್ಕೊಂತೀನಿ. ನನಗೆ ಬೇಕಾಗಿರೋ ಜಾಗ ಈ ಕಡೆ ಲೆಫ್ಟ್ ಹೊಡೆದ್ರೆ ಸಿಗುತ್ತೆ. ಇಲ್ಲೆಲ್ಲ ಗ್ರೀನ್ ಇದೆ, ಅಲ್ಲಿ ಹೋದ್ರೆ ವೈಟ್ ಸಿಗುತ್ತಾ? ಅದೇ ಹೇಗೆ? ಓ ಫುಲ್ಲು ಕ್ಯಾಪಿಟಲೈಸ್ ಮಾಡ್ಕೊಂಬಿಟ್ಟಿದ್ದಾರೆ ಎಲ್ಲ ಜನ ಬರ್ತಾರೆ ಅಂತ. ಈ ಕಡೆನೇ ಎಂಟ್ರಿ. ಹಿಂಗ ಯಾವ ಕಡೆ ಗುರು? ಫುಲ್ ಟ್ರಾಫಿಕ್ ಜಾಮ್ ಅಲ್ಲಪ್ಪ ಇಲ್ಲಿ. ಸರ್ ಸಫೇದ್ ಡೆಸರ್ಟ್, ಸಫೇದ್ ಡೆಸರ್ಟ್ ಪರ್ಮಿಟ್ ಕಿದರ್ಲೇನ ಸರ್? ಪತ್ತಾನೆ ಸ್ಟ್ರೇಟ್ ಜಾಯ್. ಓಕೆ ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಹೆಂಗೋ ಬಿಟ್ಬಿಟ್ರು ಒಳಗಡೆ ಪರ್ಮಿಟ್ ತೊಗೊಬೇಕಂತೆ ಗುರು. ಅದಕ್ಕೆ ಏನು ಪರ್ಮಿಟೋ ಗೊತ್ತಿಲ್ಲ, ಸಕ್ಕತ್ ಟ್ರಾಫಿಕ್ ಇತ್ತು. ಸೈಕಲ್ ಗ್ಯಾಪ್ನಲ್ಲಿ ಅಲ್ಲಿ ಇಲ್ಲಿ ಇಳಿಸ್ಕೊಂಡು ಬಂದುಬಿಟ್ಟೆ ಮುಂದೆ. ಪಾಪ ಕ್ಯೂನಲ್ಲಿ ನಿಂತಿದ್ದಾರಲ್ಲಿ ಕಾರ್ನಲ್ಲಿ ಜನ ಒಳಗಡೆ ಬರೋದಕ್ಕೆ. ಬನ್ನಿರಿ ನೋಡೋಣ ವೇರ್ ಈಸ್ ವೈಟ್ ಡೆಸರ್ಟ್. ಐ ಆಮ್ ರನ್ನಿಂಗ್ ಔಟ್ ಆಫ್ ಪೇಷನ್ಸ್. 5 ಗಂಟೆ ಆಗ್ತಾ ಇದೆ. ಫೈನಲಿ ಅಲ್ಲಿ ಕಾಣಿಸಿದೆ ನೋಡಿ, ಅಲ್ಲಿ ಫುಲ್ ವೈಟು. ಗಾಡಿ ತೊಗೊಂಡು ಹೋಗಿ ಬಿಡ್ತಾರೆ ಏನೋ ಗೊತ್ತಿಲ್ಲ. ನೋಡೋಣ ಬನ್ನಿ. ಓ ಅಲ್ಲಿ ನೋಡಿ, ಅಲ್ಲಿ ಜಿಪ್ಸಿಗೆ ಪ್ಯಾರಾಚೂಟ್ ಹಾಕ್ಬಿಟ್ಟು ಒಬ್ಬನ ಎಳ್ಕೊಂಡು ಬರ್ತಾ ಇದ್ದಾರೆ. ಸರ್ ಇದರ ಜನಕ್ಕೆ ರಸ್ತಕ್ಕಿದ್ದಾರೆ ಎಮೇರ ದೋಸ್ಗೆ ಅಂದ್ರೆ ಬೈಕ್ ತೋ ಎಲ್ಲ ಉಣ್ಣಿ ಬೈಕ್ ಸೇ ತೋ ನಹೀಂ ಗಯಾ ಹೋಗಾ ಲೇಕಿನ್ ಯೇ ಸುಬಹ ಕಾ ಹೋಗಾ ಸುಬಹ ಜಾನೆ ದೇತೆ ಯಾ ಸುಬಹ 7:30 ಬಜೆ ತಕ್ ಜಾನೆ ದೇಂಗೆ 7 o'clock ಆ ಜಾಓ ಫಿರ್ ಇದರ ಸ್ಟ್ರೈಟ್ ಜಾತಾ ಹೈ ಕ್ಯಾ ಅಭಿ ಬೈಕ್ ಲಗಾ ಕೇ ಜಾನಾ ಹೈ ಓಕೆ ಕಿತ್ನೆ ಬಜೆ ತಕ್ ಓಪನ್ ರಹೇಗಾ ಸುಬಹ ಸುಬಹ 6 ಬಜೆ ಸೇ 7:30 ಬಜೆ 7 o'clock ಠೀಕ್ ಓಕೆ ನಿಲ್ಸಿ ಅಂದ್ರು ಒಳಗಡೆ ಬಿಟ್ಟಿಲ್ಲ. ಗಾಡಿ ತಗೊಂಡೋಗ್ಬೇಕು ಅಂದ್ರೆ ಬೆಳಗ್ಗೆ 5:30-7 ಗಂಟೆ ಒಳಗಡೆ ಬಂದ್ರೆ ಬಿಡ್ತೀವಿ ಅಂದ್ರು. ನಾಳೆ ಬೆಳಿಗ್ಗೆ ಬರ್ತೀನಿ. ಮಸ್ತ್ ಆಗಿದೆ ಜಾಗ, ಕುಸಿತಾ ಇದೆ ಹಾಗೆ ನಡ್ಕೊಂಡು ಹೋಗ್ತಾ ಹೋಗ್ತಾ ನೋಡಿ ನೋಡಿ. ಆದ್ರೆ ವ್ಯೂ ಮಾತ್ರ ಜಬರ್ದಸ್ತ್ ಆಗಿದೆ. ಅಲ್ಲಿ ನೋಡಿ ಸ್ಟ್ರೈಟ್ ಫುಲ್ ವೈಟ್ ಡೆಸರ್ಟ್. ಹೀಗೆ ಪ್ಯಾಟರ್ನ್ ಅಂದರೆ ಮಾನ್ಸೂನಲ್ಲಿ ಮಳೆ ಬಂದಾಗ ಇಲ್ಲೆಲ್ಲ ನೀರು ಶೇಖರಣೆ ಆಗುತ್ತೆ. ಸೆಪ್ಟೆಂಬರ್ವರೆಗೂ ನೀರು ಇರುತ್ತಂತೆ. ಸೆಪ್ಟೆಂಬರ್ ಆದಮೇಲೆ ನೀರೆಲ್ಲ ಡ್ರೈ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಈ ಥರ ವೈಟ್ ಕಲರ್ ಲೇಯರು ಮೇಲ್ಗಡೆ ಫಾರ್ಮ್ ಆಗುತ್ತೆ ಒಣಗೋದ್ಮೇಲೆ ನೀರು. ಆದರೆ ಮಾತ್ರ ಕಿಲೋಮೀಟ್ರ್ ಗಟ್ಟಲೆ ಗುರು ವೈಟ್ ಆ್ಯಂಡ್ ವೈಟ್ ಆ್ಯಂಡ್ ವೈಟ್ ಫುಲ್ ವೈಟ್. ಯಾವ್ದಾರು ಮೋಟರ್ ಕ್ರಾಸ್ ಗಾಡಿ ಇದ್ದರೆ ಈ ಒಂದು ವೈಟ್ ಡೆಸರ್ಟ್ ಅಲ್ಲಿ ಹೊಡೆಯೋದಕ್ಕೆ ಸಾಕಾಗಿರುತ್ತೆ. ಮಾತ್ರ ಬಂದಿದ್ಕೂ ಡೆಸ್ಟಿನೇಷನ್ ಸೂಪರ್ ಆಗಿದೆ. ಫುಲ್ಲು ಜೋಸ್ಟಲ್ಲಿ ಬಂದೆ.
ಅದೇ ಜೋಶ್ ಇನ್ನು ಸಸ್ಟೇನ್ ಆಗಿದೆ ನೋಡ್ತಾ ಇದ್ರೆ ವ್ಯೂ ಎಸ್ಪೆಷಲಿ ಆ ಸನ್ಸೆಟ್ ವ್ಯೂ ಇದೆಲ್ಲ ಸೂಪರ್ ಆಗಿದೆ ಸನ್ಸೆಟ್ ವ್ಯೂ ಇಲ್ಲಿ ಬಂದ್ರೆ ಪ್ಯಾರಾಗ್ಲೈಡಿಂಗ್ ಅದು ಇದೆಲ್ಲ ಮಾಡ್ತಾ ಇದ್ರೆ ಬ್ಯಾಕ್ ಸೈಡ್ ಅಲ್ಲಿ ಮೂನ್ ಒಳಗಡೆ ನಡ್ಕೊಂಡು ಹೋದಂಗಿದೆ ಅಲ್ಲಿ ಇನ್ನೂ ಬ್ಯಾಕ್ ಸೈಡ್ ತುಂಬಾ ನಡೆಯಕ್ಕಾಗಲ್ಲ ಸಖತ್ ನೆಲ ಕುಸಿತಾ ಇದೆ ಆಮೇಲೆ ವೈಟ್ ಲೇಯರ್ ಕೆಳಗಡೆ ಒಂಥರ ಟಾರ್ ತರ ಬ್ಲ್ಯಾಕ್ ಲೇಯರ್ ಇದೆ ತೋರಿಸ್ತೀನಿ ನೋಡಿ ಇಲ್ಲಿ ಆ ಲೇಯರ್ ಒಂಥರ ಫುಲ್ ಅಂಟಂಟು ಈ ತರ ವ್ಯೂ ಸನ್ಸೆಟ್ ನಾನು ಎಲ್ಲೂ ನೋಡಿಲ್ಲ ಅಷ್ಟು ಸಖತ್ ಕಾಣ್ತಿದೆ सुबह सब बहुत धूप रहता है और रात को तो बहुत ठंड है जिसको बैठना है अभी आपको बैठना है ना रात को तो आप डाल देंगे ठीक है तो बैठ जाना क्या है खाने के लिए रोटी ये बाजरी की रोटी है मेरे को कुछ समझ में नहीं आ रहा है गुजराती ऊटा ಬುಕಿಂಗ್ ಮಾಡಿದ್ದು ನಾನು ಯಾವುದೋ ಮಿಸ್ಟೇಕ್ ಆಗಿ 100 ಕಿಲೋಮೀಟರ್ಸ್ ಆಚೆ ಮಾಡಿಬಿಟ್ಟಿದ್ದೀನಿ ಬುಕಿಂಗು ಕೊನೆಗೆ ಇಲ್ಲಿ ಹೇಗೋ ಹುಡುಕ್ದೆ ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇದೊಂದು ಒಳಗಡೆ ಸಿಕ್ತು ಖಾಲಿ ರೋಡ್ ಒಳಗಡೆ ಬಂದೆ ನಿಮ್ಮ ಮನೆಯವರೇನೆ ಈ ಥರ ಕಟ್ಕೊಂಡು ಇದೇ ಅವ್ರದ ಒಂದು ವ್ಯವಹಾರ ಟೂರಿಸ್ಟ್ಗೋಸ್ಕರ ಮಾಡ್ಕೊಂಡು ಇಟ್ಕೊಂಡಿರೋದು ಇದೆಲ್ಲ ಮನೆ ಊಟ ಆ್ಯಕ್ಚುಲಿ ಅಲ್ಲಿಂದೆ ನೋಡಿ ಕ್ಯಾಂಪ್ ಫೈರ್ ಹಾಕಿದ್ದಾರೆ ಫಸ್ಟು ಬ್ಯಾಟಿಂಗ್ ಮಾಡೋಣ ಬನ್ನಿ ಇದೇನಂತಾರೆ ಅಂತ ಗೊತ್ತಿಲ್ಲ ನನಗೆ ಇದು ಗಟ್ಟಿ ಇದೆ ರೊಟ್ಟಿ ನಾಲ್ಕು ಥರ ಪಲ್ಯಗಳು ಇದು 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 ಇದೇನೋ ಅನ್ನ ಸಾರು ಥರ ಇಲ್ಲೊಂದು ರೊಟ್ಟಿ ಅಲ್ಲೊಂದು ರೊಟ್ಟಿ ಆಮೇಲೆ ಇದೇನೋ ಸ್ವೀಟು ಅಲ್ಲಿ ತುಪ್ಪ ಇಷ್ಟಿದೆ ಊಟಕ್ಕೆ ನಾನು ಅಷ್ಟೇ ಒಂದು ನೋಡ್ತೀನಿ ಸಿಟಿ ಎಲ್ಲಿ ಬರುತ್ತೆ ಅಂತ ಮ್ಯಾಪಲ್ಲಿ ಆ ಕಡೆ ಎಷ್ಟು ಕಿಲೋಮೀಟರ್ ನೋಡ್ಕೊಂಡು ಆಮೇಲೆ ಯಾವುದೋ ಒಂದು ಓಯ ಮಾಡ್ತೀನಿ ಆದರೆ ಓಯಲ್ಲಿ ಹೇಳೋ ಪ್ರೈಸ್ ಒಂದು ಅಲ್ಲಿ ಹೋದ್ರೆ ಇನ್ನೊಂದು ಅಲ್ಲ ನಿಮಗೂ ಹಾಗೆ ನಿಮಗೆ 200 ರೂಪಾಯಿ ಕಮ್ಮಿ ಅದರ ಮೇಲೆ ನಿಮಗೂ ಗೊತ್ತಿಲ್ಲ ಇಷ್ಟೆಲ್ಲ ಇರುತ್ತೆ ಅಂತ ಅಲ್ಲ ನಾನು ಅಂದ್ಕೊಂಡಿರಲಿಲ್ಲ ನಿಮ್ ಸಕಲಾಗಿದೆ ಓ ಇದು ಹೊರೇಜ್ ಹಾಕೊಂಡ್ಬಂದಿದ್ರ ನಾನು ಹೊರೇಜ್ ಹಾಕೊಂಡ್ಬಂದಿಲ್ಲ ನಾನು ಸ್ವಲ್ಪ ಪುಣೆಗೆ ಹೋಗೋಣ ಅಂತ ಪ್ಲಾನ್ ಇತ್ತು ಅಂದ್ರೆ ಪುಣೆಲಿ ಟ್ರೆಕಿಂಗ್ ಮಾಡೋಣ ಅಂತ ಅದಕ್ಕೆ ನಾನು ಇದೇ ತರ ಹಾಕೊಂಡ್ಬಂದೆ ಇದ್ರಲ್ಲಿ ಗಾಳಿ ಹೋಗುತ್ತೆ ನಾನು ಬುಜ್ಜಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೆ ಇಲ್ಲಿಂದ ಸೀದಾ ಏನಕ್ಕಂದ್ರೆ ಇಲ್ಲೆಲ್ಲ ರೂಮ್ಸ್ ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ 8,000, 10,000, 5,000 ಬರಬೇಕಾದ್ರೆ ಹಾಗೆ ಒಂದು ಕಡೆ ಗಾಡಿ ಸ್ಟಾಪ್ ಮಾಡ್ಕೊಂಡು ಏನೋ ಮ್ಯಾಪ್ ಸೆಟ್ ಮಾಡ್ತಾ ಇದ್ದೆ ಅವಾಗೊಬ್ಬರು ಲೋಕಲ್ ಅವ್ರು ಸಿಕ್ಕಿದ್ರು ಇಲ್ಲಿ ಇದರಲ್ಲ ಇವರೇ ಅದು ಇವರಲ್ಲೇ ಸಿಕ್ಬಿಟ್ಟು ಎಲ್ಲಿ ಹೋಗಬೇಕು ಸರ್ ಹಾಗೆ ಹೇಗೆ ಅಂತೆಲ್ಲ ಕೇಳಿದ್ರು ಈಗ ಎಲ್ಲ ರೂಮ್ ಹುಡುಕ್ತಿದೆ ಅಂದರು ಬನ್ನಿ ಸರ್ ನಮ್ಮದೇ ಅದೇ ರೂಮ್ ಕೊಡ್ತೀನಿ ಅಂತ ಹೇಳಿದ್ರು ಎಷ್ಟು ಅಂದೆ ಬನ್ನಿ ಬನ್ನಿ ಮಾತಾಡೋಣ ಅಂದರು ನೋಡಿ ಹಿಂದೆ ರೋಡು ಇದರೊಳಗಡೆ ಕರ್ಕೊಬಂದರು ನಾನು ಏನಾರು ಗ್ಯಾಂಗಿಂಗ್ ಹಾಕೊಂಡು ಅವರ ಲಾಕ್ ಮಾಡ್ಕೊಳಕ್ಕೆ ನನ್ನ ಫುಲ್ ಕತ್ಲು ನೋಡಿ ಏನಿಲ್ಲ ಇವರೇ ಕರ್ಕೊಬಂದಿದ್ದು ಅಕ್ಕ ನಾಮ ಭೂಲ್ಗಯ್ಯ ಕೌನ್ಸಲ್ ಸೀಸನ್ ಬಹುತ್ ಸಾರಿ ಹೋಗುತ್ತೆ ಜನವರಿ ಡಿಸೆಂಬರ್ ಅವ್ರಿಂದ ಕರ್ಕೊಂಡ್ಬರ್ಬೇಕಾದ್ರೆ ನನಗೆ ಡೌಟ್ ಲೋಕಲ್ ಎಲ್ಲ ಗ್ಯಾಂಗ್ ಹಾಕೊಂಡು ಏನಾರು ಇರೋ ಬರೋದ್ರಲ್ಲಿ ಕಿತ್ಕೊಂಡು ಕಳಿಸ್ತಾರ ಅಂತ ನಾನು ಆ ಗಾಡಿ ಬರೆ ಸಡನ್ ಟರ್ನ್ ಮಾಡೋಕ್ಕಾಗಲ್ಲ ಏನಕ್ಕೆ ಪ್ಯಾನಿಯರ್ಸ್ ಎಲ್ಲ ಇದೆ ಕೊನೆಗೇನು ಪ್ರಾಬ್ಲಮ್ ಆಗಿಲ್ಲ ಸೀದಾ ಕರ್ಕೊಬಂದರು ಒಳ್ಳೆ ಫ್ಯಾಮಿಲಿ ಒಳ್ಳೆ ಫುಡ್ಡು ಒಲೆಯಲ್ಲಿ ಬೇಯಿಸಿರೋ ಫುಡ್ಡು ಫುಲ್ಲು ಅಲ್ಲಿ ಕ್ಯಾಂಪ್ ಫೈರ್ ಎಲ್ಲ ಹಾಕವ್ರೆ ಹಳ್ಳಿ ವಾತಾವರಣ ಹಳ್ಳಿ ಫುಡ್ಡು ಒಂಥರ ಹೈಫೈ ಎಲ್ಲ ಇಲ್ಲ ನನಗೂ ಈ ಥರ ಸ್ಟೇಗಳೇ ಇಷ್ಟ ಈ ಲೋಕಲ್ ಅವ್ರ ಜೊತೆ ಅವ್ರು ಊಟ ಮಾಡೋ ಊಟ ತಿನ್ಕೊಂಡು ಆರಾಮಾಗಿ ಸಿಂಪಲ್ ಆಗಿರೋ ಸ್ಟೇ ಸಿಕ್ಕಿದ್ರೆ ನನಗೂ ಸೂಪರು ಇವ್ರದ್ದು ಬಂದ್ಬಿಟ್ಟು ಅರವಿಂದ್ ಹೋಮ್ ಸ್ಟೇ ಅಂತ ಇಲ್ಲಿದೆ ನೋಡಿ ಇದ್ರದ್ದು ಡೀಟೇಲ್ಸ್ ಹಾಕಿರ್ತೀನಿ ಅಕಸ್ಮಾತ್ ನೀವೇನಾದ್ರು ಕಚ್ಚಿಗೆ ಬಂದರೆ ಇಲ್ಲಿ ಬನ್ನಿ ಸ್ಟೇ ಮಾಡಿ ಒಳ್ಳೆ ಅಫೋರ್ಡೆಬಲ್ ಪ್ರೈಸಿಗೆ ಸಿಗುತ್ತೆ